ಯಾವ ರೀತಿಯಾಗಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಅನ್ನುವಂತದ್ದನ್ನ ಗಮನಿಸ್ತಾ ಇದ್ದೀರಾ. ಸ್ಪೆಷಲಿ ಹಿಜಬ್ ಪ್ರಕರಣ ಆದ ನಂತರ, ಹಿಜಬ್ ಪ್ರಕರಣ ಆದ ನಂತರ ಇಡೀ ರಾಜ್ಯದಾದ್ಯಂತ ವಿಚಾರ ಸದ್ದು ಮಾಡಿದಲ್ಲದೆ ವಿಶ್ವದಾದ್ಯಂತನೂ ಕೂಡ ಚರ್ಚೆ ಗ್ರಾಸವಾಗಿತ್ತು. ಈಗ ಹಲಾಲ್ ವಿಚಾರ ಆಯಿತು, ಅಜಾನ್ ವಿಚಾರ ಆಯಿತು, ಮ್ಯಾಂಗೋ ಟಾರ್ಗೆಟ್ ಮಾಡಿದ್ದು ಆಯಿತು, ಈಗ ಮತ್ತೊಂದು ವಿವಾದ ಮುನ್ನೆಲೆಗೆ ಬರ್ತಾ ಇದೆ. ಇದೀಗ ಮುಸ್ಲಿಮರು ಕೆತ್ತನೆ ಮಾಡಿದಂತ ವಿಗ್ರಹಗಳಿಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮುಸ್ಲಿಮರು ಕೆತ್ತಿದಂತ ವಿಗ್ರಹಗಳ ಪ್ರತಿಷ್ಠಾಪನೆಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇರುವಂತದ್ದು, ಈ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು ಮೊದಲೇದಾಗಿ ಮೇಲುಕೋಟೆಯಿಂದ. ಮೇಲುಕೋಟೆಯಲ್ಲಿ ಶುರುವಾಗಿದೆ ಹೊಸ ಅಭಿಯಾನ, ಮೇಲುಕೋಟೆಯಲ್ಲಿ ಶುರುವಾಗಿರುವಂತದ್ದು ಈ ಅಭಿಯಾನ. ಚಲುವನಾರಾಯಣ ಸ್ವಾಮಿ ದೇಗುಲದ ಸ್ಥಾನಿಕ ಶ್ರೀನಿವಾಸ ನೇತೃತ್ವದಲ್ಲಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಆ ಅಭಿಯಾನ ಮುಸ್ಲಿಮರು ಹಿಂದೂ ದೇವರ ವಿಗ್ರಹವನ್ನ ಕೆತ್ತನೆ ಮಾಡೋದಕ್ಕೆ ಶ್ರೀನಿವಾಸನವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಪರಂಪರೆಯಲ್ಲಿಲ್ಲ, ಅವರು ಕೆತ್ತನೆ ಮಾಡಿರುವಂತದ್ದನ್ನು ನಾವು ತೆಗೆದುಕೊಳ್ಬಾರ್ದು, ಮೂರ್ತನೆಯನ್ನ ಮಾಡ್ತಾರಂತೆ ಶ್ರೀನಿವಾಸನ್. ಮೇಲುಕೋಟೆ ದೇಗುಲದ ಸ್ಥಾನಿಕ ಶ್ರೀನಿವಾಸನ್ ಹೇಳಿಕೆಯನ್ನ ಕೊಟ್ರು, ಹಾಗೆ ನ್ಯೂಸ್ 18 ಜೊತೆನೂ ಕೂಡ ಮಾತನಾಡಿದ್ರು. ನಮ್ಮ ಶಾಸ್ತ್ರ ಸಂಪ್ರದಾಯ ಮೊದಲಿಂದನೂ ಭಾರತೀಯ ಸಂಸ್ಕೃತಿಗಳಲ್ಲಿ ಶಾಸ್ತ್ರವೇ ಆಧಾರವಾಗಿದೆ. ಹಾಗಾಗಿ ಬ್ರಾಹ್ಮಣರೇ ಪೂಜೆ ಮಾಡಬೇಕು, ವಿಶ್ವಕರ್ಮರೇ ಆ ಮೂರ್ತಿಯನ್ನು ಕೆತ್ತಬೇಕು, ಗೌಡರೇ ಅದನ್ನು ನಿರ್ವಹಣೆ ಮಾಡಬೇಕು, ಇದೆಲ್ಲವೂ ಕೂಡ ಹೇಳಿರುವಂಥದ್ದು ವಿಧಿವತ್ತಾಗಿ. ಅವತ್ತಿನ ಕಾಲದಲ್ಲಿ ಕ್ಷತ್ರಿಯರು ಇದ್ದುದರಿಂದ ಅವರು ಅದನ್ನು ನಿರ್ವಹಣೆ ಮಾಡ್ತಾಯಿದ್ರು. ಇವತ್ತಿನ ಎಲ್ಲ ಊರಿನಲ್ಲಿ ಯಜಮಾನರು ಕೂಡ ಗೌಡರೇ ಆಗಿರೋದ್ರಿಂದ ಗೌಡರೇ ಅದನ್ನು ನಿರ್ವಹಣೆಯನ್ನು ಮಾಡ್ತಾಯಿದ್ರು. ಇದರ ಮಧ್ಯದಲ್ಲಿ ವ್ಯಾಪಾರಕ್ಕಾಗಿ ನಾನು ಎಲ್ಲವನ್ನೂ ಮಾಡ್ತೀನಿ, ಎಲ್ಲ ರೀತಿಯಾದಂಥ ಕರ್ಮಗಳನ್ನು ಮಾಡ್ತೀನಿ ಅಂಥೇಳಿ ಬೇರೆ ಅನ್ಯ ಸಮುದಾಯದವರು ಅಂದರೆ ಮುಸ್ಲಿಮ್ ಅವರು ಬಂದು ಅರಿಶಿನ ಕುಂಕುಮ ಮಾರೋದು ಅವರೇ ಆಗಿರ್ತಾರೆ, ಗಂಧದ ಕಡ್ಡಿನೂ ಅವರೇ ಮಾಡ್ತಾರೆ, ದೇವತಾ ವಿಗ್ರಹವನ್ನು ಅವರೇ ಕೆತ್ತುತ್ತಾರೆ, ಎಲ್ಲವನ್ನೂ ಅವರೇ ಮಾಡೋದಾದರೆ ಇಲ್ಲಿ ವ್ಯವಸ್ಥೆಯನ್ನು ನಮ್ಮ ಅಂದರೆ ನಮ್ಮ ವ್ಯವಸ್ಥೆಗೆ ನಾವು ಯಾರ ಹತ್ರ ಹೋಗಬೇಕು, ಸಮಾಜವನ್ನು ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಿ? ಇದನ್ನು ನಾವು ಏನು ಸಂಪ್ರದಾಯ ಬಂದಿದೆ ಶಾಸ್ತ್ರ ಪ್ರಕಾರ ಓದ್ಕೊಂಡಿದ್ದಾರೆ ಅವರು, ದಶದಾಲದಲ್ಲಿರಬೇಕಾ ಅಥವಾ ಸಮತಾಲದಲ್ಲಿರಬೇಕಾ, ಎಷ್ಟು ಅಂಗುಲ ಬೇಕು, ಅದಕ್ಕೆ ಶಾಸ್ತ್ರ ಏನು ಹೇಳುತ್ತೆ, ಶೈವ ಶಾಕ್ತ ವೈಷ್ಣವ ಈ ಪದ್ಧತಿಗಳನ್ನು ಹೆಂಗೆ ಅನುಗುಣವಾಗಿ ಅವ್ರ ಕೆತ್ತನೆಯನ್ನು ಮಾಡಬೇಕು ಅನ್ನೋದು ವಿಶ್ವಕರ್ಮ ಜನಾಂಗದವ್ರಿಗೆ ಅವ್ರ ಪರಂಪರೆಯಿಂದ ಗೊತ್ತು ಅವ್ರಿಗೆ. ಇನ್ನು ಮುಂದೆ ಕರ್ನಾಟಕದಾದ್ಯಂತ ಎಲ್ಲ ಪುರೋಹಿತರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೀನಿ, ಮುಂದೆ ಪ್ರತಿಷ್ಠೆ ಆಗಬಹುದಾದಂತಹ ದೇವಾಲಯಗಳ ಆ ಮೂರ್ತಿಯನ್ನಾಗಲಿ ಅಥವಾ ದೇವಾಲಯದ ಕಾರ್ಯಗಳನ್ನಾಗಲಿ ಮುಸ್ಲಿಂ ಅವ್ರ ಹತ್ರ ಮಾಡಿಸ್ಬಾರ್ದು, ಆ ಮಾಡಿಸಿದ್ದನ್ನು ತಗೋಬಾರ್ದು ಅನ್ನೋ ಒಂದು ಮನವಿಯನ್ನು ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅವ್ರಿಗೆಲ್ಲರಿಗೂ ಮನವಿ. ಇನ್ನು ಈ ವಿಗ್ರಹ ಕೆತ್ತನೆ ವಿವಾದದ ಬಗ್ಗೆ ಶ್ರೀನಿವಾಸನ್ ಹಾಗೂ ಮುಸ್ಲಿಂ ವಿಗ್ರಹ ಕೆತ್ತಗೆದಾರ ಸೈಯದ್ ಮುನಾವರ್ ನ್ಯೂಸ್ 18 ಕನ್ನಡ ಜೊತೆ ಮಾತನಾಡಿದ್ರು. ಇವರಿಬ್ರು ಏನ್ ಮಾತನಾಡಿದ್ರು ನೋಡೋಣ. ನಮ್ಮ ಆಚಾರ್ಯ ನಮ್ಮ ಕಲಾನು ಇದ್ದಿ ಬುದ್ಧಿ ಎಲ್ಲ ಈಗ ನಾವು ಸ್ವಲ್ಪ ರಫ್ ನಾವು ಮಾಡ್ಕೊಂತೀವಿ, ಅವರೇ ಕಲಿಸೋದು, ಅವರೇ ಡ್ರಾಯಿಂಗ್ ನಮ್ಮ ಆಚಾರ್ಯ, ಆಮೇಲೆ ಲಾಸ್ಟ್ ಫಿನಿಶಿಂಗ್ ಎಲ್ಲ ಅವರೇ ಮಾಡ್ಕೊಂತಾರೆ ಸರ್. ನೀವು ರಫ್ ಆಗೊಂದು ಕೆತ್ಬಿಟ್ ಕೊಡ್ತೀರಾ? ಅದೇನಿಲ್ಲ ಸರ್, ಎಲ್ಲ ಅವ್ರದೇ ಕೆಲ್ಸ ಅಲ್ಲಾನು, ಅದೇ ನಾವು ರಫ್ ರಫ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಲಾಸ್ಟ್ ಫಿನಿಶಿಂಗ್ ಎಲ್ಲ ಅವರೇ ಕೊಟ್ಕೊಂತಾರೆ ಸರ್, ಅದು ಪೂಜೆ ಗೀಜೆ ಎಲ್ಲ ಅವರೇ ಮಾಡ್ಕೊಂತಾರೆ, ನಾವು ಸುಮ್ಗೆ ಪೀಸ್ ವರ್ಕ್ ಕೂಲಿ ಹಂಗೆ ನಾವು ಓದ್ತೀವಿ. ಶ್ರೀನಿವಾಸನ್ ಅವರೇ ಸಂಪರ್ಕದಲ್ಲಿ ಇದ್ದೀರಾ? ಹೌದೌದು, ಹೇಗೆ ಕೇಳಿಸ್ತಾ ಇದೆಯಾ ಸರ್ ಅವ್ರ ಮಾತುಗಳು? ಕೇಳಿಸ್ತಾ ಇದೆ. ನಾವೀಗ ಈಗ ನೇತ್ರೋನ್ಮಿಲನ ಅಂತ ಹೇಳ್ತೀವಿ, ಇದು ಅವರೇ ಮಾಡಬೇಕಾದಂತದ್ದು, ಯಾರು ವಿಶ್ವಕರ್ಮ ಜನಾಂಗದವರೇ ಅದನ್ನ ರೂಢಿ ಮಾಡಿಕೊಂಡು ಮಾಡ್ತಾ ಇರುವಂತದ್ದು. ಬಟ್ ಬೇರೆಯವರಿದೆ ಅವಕಾಶ, ಈಗ ಅವ್ರಿಗೆ ಪ್ರಾಕ್ಟೀಸ್ ಆಗ್ತಾ ಇದೆ. ನಿಮ್ಮ ಅವರ ಹೆಸರೇನೋ ಹೇಳಿದ್ರಿ, ಸೈಯದ್ ಮುನಾವರ್. ಅವ್ರಿಗೆ ಸೈಯದ್ ಮುನಾವರ್ಗೆ ಪ್ರಾಕ್ಟೀಸ್ ಆಗ್ತಾ ಇದೆ, ನೆಕ್ಸ್ಟ್ ಅವರೇ ಮುಂದಕ್ಕೆ ಬರ್ತಾರೆ. ಹಂಗಾಗಿ ಅದು ನಮ್ಮ ದೇವತೆಗಳನ್ನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಇದು ಬಾಹಿರ ಅಂತ ಹೇಳ್ತೇವೆ. ಹಂಗಾಗಿ ಇದನ್ನ ನಾವು ಒಪ್ಪಕ್ ಸಾಧ್ಯವಿಲ್ಲ. ಇವ್ರ ಅವ್ರ ಕೂಲಿಗಾಗಿ ಅಂತ ಹೇಳಿದ್ರೆ ಎಲ್ಲ ವರ್ಗದ ಎಲ್ಲ ಜನರ ಜೊತೆಲೂ ಅವರು ಕೂಲಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೂಲಿ ಸಿಗುತ್ತೆ ಅಂತ ಹೇಳಿ ಎಲ್ಲದನ್ನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಅದನ್ನ ನಾವು ಒಪ್ಪಬೇಕು ಅನ್ನುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ನೀವು ಸಮಾನತೆಯನ್ನ ನಮಗೆ ಹೇಳ್ತಾ ಇದ್ದೀರಿ, ಯಾಕೆ ಅವ್ರಿಗೆ ಹೇಳ್ತಾ ಇಲ್ಲ? ಸಮಾನವಾಗಿರಿ, ಸಮಾನವಾಗಿರಿ, ಸೌಹಾರ್ದವಾಗಿರಿ ಅಂತ ನಮ್ಮ ಮಾತ್ರ ಹೇಳ್ತಾ ಇದ್ರಲ್ಲ, ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ? ಯಾರು ಹೇಳ್ತಾ ಇಲ್ಲ ಅಂತ ಎಲ್ಲರೂ ಸಮಾಜದಲ್ಲಿ ಕೆಲವರು ವಾದ ಮಾಡ್ತಾ ಇರೋದು ಹೇಗೆ ಅಂದ್ರೆ ಸೌಹಾರ್ದವಾಗಿರಿ, ಯಾಕೆ ಅದನ್ನ ಮಾಡ್ತಾ ಇದ್ದೀರಿ? ಹಿಂದೂ ಧರ್ಮದಲ್ಲಿ
ಸೌಹಾರ್ದತೆಯನ್ನ ಎಲ್ಲರಿಗೂ ಬೆಳೆಸಬೇಕು ಅಂತ ಹೇಳ್ತಾರೆ. ಇದೇ ಸೌಹಾರ್ದತೆಯನ್ನ ಮುಸ್ಲಿಂ ಸಮುದಾಯದವರಿಗೂ ಹೇಳಿ ಅವರು ಇದನ್ನೆಲ್ಲ ಮಾಡ್ತಾರೆ ಅಂತ ಹೇಳಿ ನಿನ್ನೆ ಯಾವುದೋ ಒಂದು ವರದಿಯನ್ನು ನೋಡಿದೆ ನಾನು. ಸೌಹಾರ್ದಯುತವಾಗಿ ಮುಸ್ಲಿಂ ಮಹಿಳೆಯರೆಲ್ಲ ಹಿಂದೂ ದೇವಾಲಯಕ್ಕೆ ಬಂದ್ರು, ಇದು ಹಿಂದೂ ಮುಸ್ಲಿಂ ಸೌಹಾರ್ದತೆ ಅಂತ ಹೇಳಿ ಅವರ ದರ್ಗಾಕ್ಕೆ ಬಿಡಕ್ಕೆ ಹೇಳಿ. ಎಲ್ಲವೂ ಪ್ರಶ್ನೆ ಆಗೋಗಿದೆ ಅಲ್ವಾ? ಹಾಗೆ ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಶಾಸ್ತ್ರಕ್ಕೆ ಬಾಹಿರವಾದಂತ ವಿಷಯವನ್ನ ನಾನು ಜನರ ಮುಂದೆ ಹಿಡ್ತಾ ಇದ್ದೀನಿ, ಜನರು ತೀರ್ಮಾನವನ್ನು ಮಾಡ್ತಾರೆ. ಅವರನ್ನ ಮಾತು ಹೇಳಿದ್ರು, ನಾವು ರಫ್ ಆಗಿ ಕೆತ್ತನೆ ಮಾಡ್ಕೊಡ್ತೀವಿ, ಇನ್ನು ಫೈನಲ್ ಟಚ್ ಕೊಡುವಂತವ್ರು ಅವ್ರಗಳೇನೆ. ಕರೆಕ್ಟ್, ನಾನು ಅದನ್ನ ಒಪ್ಪತಾ ಇದ್ದೀನಿ. ಆದ್ರೆ ಈಗ ಇವರು ಮುನ್ನವರು ಹೇಳ್ತಾ ಇರುವಂತದ್ದು, ಆದ್ರೆ ಬೇರೆಯವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಆಗ್ಲೇ ನಮಗ್ ವರದಿ ಬಂದಿದೆಯಲ್ಲ. ಈಗ ಇವರು ಅಭ್ಯಾಸಕ್ಕಾಗಿ ಈಗ ನಾನು ರಫ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ 40 ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಕುಮಾರಣ್ಣ ಅವ್ರು ಹೇಳದ್ಮೇಲೆ 40 ವರ್ಷದಿಂದನೂ ಬರೀ ರಫ್ ಆಗಿ ಮಾಡ್ತಾ ಇದಾರ? ಅದು ಅಭ್ಯಾಸ ಆಗೋದೇ ಇಲ್ವಾ? ತುಂಬಾ ಕಡೆ ಶ್ರೀನಿವಾಸನ್ ಅವರೇ, ನಿಮ್ಗೆ ಗೊತ್ತಿದೆ, ತುಂಬಾ ಕಡೆ ವಿಶ್ವಕರ್ಮ ಜನಾಂಗದವ್ರು ಸಿಗೋದಿಲ್ಲ ಕೆತ್ತನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ. ಎಲ್ಲಾ ಕಡೆನೂ ಕೂಡ ಇರೋದಿಲ್ಲ, ಎಲ್ಲಾ ಕಡೆನೂ ಕೂಡ ಕೆತ್ತನೆಯನ್ನ ಮಾಡುವಂತವ್ರು ಇಲ್ಲ. ಯಾರೊಬ್ರು ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೊಂದು ಸ್ಕೆಚ್ ಕೊಡ್ತಾರೆ, ಅವ್ರು ಅದನ್ನ ಕೆತ್ ಕೊಡ್ತಾರೆ. ಅವ್ರು ಮುಸ್ಲಿಂ ಅವರಾದ್ರೂ ಆಗಿರ್ಬೋದು, ಹಿಂದೂಗಳೇ ಆಗಿರ್ಬೋದು ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಸರ್, ಈಗ ಧರ್ಮದ ಮೇಲೆ ನಂಬಿಕೆ ಇರುವಂತವ್ರು, ಈಗ ವಿಶ್ವಕರ್ಮ ಜನಾಂಗದವ್ರು ಸಿಗಲಿಲ್ಲ ಅಂತ ಹೇಳಿದ್ರೆ ಧರ್ಮದ ಮೇಲೆ, ಶಿವನ ಮೇಲೆ, ವಿಷ್ಣುವಿನ ಮೇಲೆ ಅಥವಾ ಗಣಪತಿ ಮೇಲೆ ನಂಬಿಕೆ ಇರುವಂತವ್ರು ಮಾಡ್ಕೊಡ್ಲಿ ಬಿಡಿ. ನಾವ್ ಅದನ್ನೇ, ಆ ವಾದವನ್ನೇ ಹೇಳ್ತಾ ಇರುವಂತದ್ದು. 40 ವರ್ಷ ಸರ್ವಿಸ್ ಆಯ್ತು ಅಂದ್ರೆ ಅವರೇ ಮಾಡಕ್ ಶುರು ಮಾಡ್ತಾರೆ, ಅಥವಾ 10 ವರ್ಷ ಸರ್ವಿಸ್ ಆಯ್ತು ಅಂದ್ರೆ ಅವರೇ ಮಾಡಕ್ ಶುರು ಮಾಡ್ತಾರೆ. ಇಲ್ಲಿ ಪ್ರಶ್ನೆ ಅಂತದ್ದು, ದೇವರ ಮೇಲೆ ಯಾರಿಗೆ, ಅದು ವಿಷ್ಣುವಿನ ಮೇಲಾಗ್ಲಿ, ಗಣಪತಿ ಮೇಲಾಗಲಿ, ಶಿವನ ಮೇಲಾಗಿರ್ಲಿ, ದುರ್ಗೆ ಮೇಲಾಗಿರ್ಲಿ, ಯಾರಿಗೆ ನಂಬಿಕೆ ಇದೆಯೋ ಅಂತಹ ವ್ಯಕ್ತಿಗಳು ಅದನ್ನ ಮಾಡಬೇಕು. ಧರ್ಮ ವಿರುದ್ಧವಾದಂತ ಅವ್ರಿಗೆ ಮಾಡಕ್ ಅವಕಾಶ ಇರುವುದಿಲ್ಲ. ಈಗ ವಿಶ್ವಕರ್ಮ ಜನಾಂಗದವರೇ ಮಾಡ್ಬೇಕು ಅದನ್ನ, ಫಸ್ಟ್ ಆದ್ಯತೆ. ಹಂಗಿಲ್ಲ ಅಂತ ಹೇಳಿದ್ರೆ ನಮ್ ಹಿಂದೂ ಯಾರಾದ್ರೂ ಮಾಡ್ಲಿ. ಓಕೆ, ಅಲ್ಲ ಮುಸ್ಲಿಮರಿಗೂ ಆ ನಂಬಿಕೆ ಇದ್ರೆ ತಪ್ಪೇನ್ ಸರ್ ಅಂತ ಅಂದ್ರೆ, ಸೈಯದ್ ಅವರೇ, ಸೈಯದ್ ಅವರೇ, ನೀವು ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಅದೇ ನಂಬಿಕೆ ಮೇಲೆ, ಈಗ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಆ ಪ್ರೀತಿ ಭಕ್ತಿ ಇಟ್ಕೊಂಡೆ ಕೆತ್ತನೆ ಮಾಡ್ತೀರಾ, ಅಥವಾ ಇಲ್ಲ ಇವ್ರು ಕೊಟ್ಟಿದ್ದಾರೆ ಒಂದು ಆರ್ಡರ್ ಕೊಟ್ಟಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಕೆತ್ತನೆ ಮಾಡ್ಕೊಂಡು? ಸರ್, ಅವ್ರು ಏನ್ ಹೇಳಿದ್ರು, ಮೊದಲೇ ಕೂಲಿ ಅವ್ರಿಗೆ ಅಂತ ಹೇಳಿದ್ರು, ನಾ ಕೂಲಿಗೆ ಮಾಡ್ತಾ ಇಲ್ಲ, ಇಲ್ಲ ನಾನು ಸಪ್ರೇಟ್ ಹಾಕೊಂಡಿಲ್ಲ ಸರ್, ಸಪ್ರೇಟ್ ನಾವು ಶೆಡ್ ಹಾಕೊಂಡಿಲ್ಲ. ಆದ್ರೆ ನಾವು ಶ್ರೀಧರಾಚಾರ್ಯ ಹತ್ರ ಕೆಲಸ ಮಾಡಿದ್ವಿ, ಆಮೇಲೆ ಬಸವಾಚಾರ್ಯ ಹತ್ರ, ಆಮೇಲೆ ಪುರುಷೋತ್ತಮಾಚಾರ್ಯ ಹತ್ರ, ಆಮೇಲೆ ತಿರ್ಗಾ ಇವರು ಮಂಜುನಾಥಾಚಾರ್ಯ ಹತ್ರ ಹಂಗೆ ಕೂಲ್ ಮಾಡ್ಕೊಂಡ್ ಬರ್ತಾರ ಸರ್. ನಾನು ಕೇಳಿ ಸರ್, ಅವ್ರೆ ಹೇಳ್ತಾ ಇರೋದು ಕೂಲಿ ಮಾಡ್ಕೊಂಡು ಬರ್ತಾ ಇರೋದು ಅಂತ ನೀವು ಕೇಳಿದ ಪ್ರಶ್ನೆ ಏನು, ನಂಬಿಕೆ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ? ಇಲ್ಲ, ಅವ್ರು ಹೇಳ್ತಾ ಇರೋದು ಕೂಲಿಗೆ ಮಾಡ್ತಾ ಇದ್ದೀನಿ ಅಂತ. ಕೂಲಿಗೆ ನಮ್ಮವ್ರನ್ನೇ ತಗೊಳ್ಳಿ, ಕೂಲಿಗೆ ನಮ್ಮವ್ರನ್ನೇ ತಗೊಳ್ಳಿ. ಅವ್ರಿಗೆ ಸರ್ಕಾರ ವ್ಯವಸ್ಥೆ ಮಾಡ್ಕೊಡ್ಬೇಕು. ಎಲ್ಲ ಸಮುದಾಯದ ಕಲ್ಯಾಣವನ್ನ ನೋಡ್ಬೇಕಾದ್ರೆ ಅದು